ಶಕುನಿಯ ತಂತ್ರಕ್ಕೆ ಇಡೀ ಕುರುವಂಶವೇ ವಿನಾಶ. ಈ ಕಲಿಯುಗದಲ್ಲಿ ಈ ಉದಯನ ಕುತಂತ್ರಕ್ಕೆ ಇಡೀ ಮಾನವಂತರ ಮನೆಯೇ ಸರ್ವನಾಶ. ಇಟ್ಟ ಗುರಿ ದೊಡ್ಡ ಜಲ ಸಾಧಿಸಿ ಪಟಿಂಗನೆಂಬ ಯಾಜ್ಞಾನಿಕೆಗೆ ಪಾತ್ರನಾದ. ರಾಮಣ್ಣ ಈ ಬೆಂಕಿಯ ಜೊತೆ ಸರ್ಸಾಡಿ ದೊಡ್ಡ ಬೂದಿಯಾಗಿ ಬಿಟ್ಟೇನ. ಭಾರತಿ, ಏ ಭಾರತಿ, ಎಲ್ಲಿ ಅಡಗಿ ಹೋಯಿತು ನಿನ್ನ ಕೆಚ್ಚದೆಯ ಪೌರುಷ? ಈ ಬೆಂಕಿ ಬಿರುಗಾಳಿಯ ಮುಂದೆ ಯಾರ ಆಟನೂ ನಡೆಯಲ್ಲ. ಆ ಸೂರ್ಯ ನಾನು ಊದುವ ಪೊಂಗಿಗೆ ತಲೆ ಆಡಿಸುವ ಹಾವು. ಸೂರ್ಯ ಮಾನವಂತರ ಮನೆಯ ಘನತೆ ಗೌರವವನ್ನು ಮಣ್ಣು ಪಾಲು ಮಾಡಿ ತನ್ನವರನ್ನು ಕಳೆದುಕೊಂಡು ನಿರ್ಗತಿಕನಾಗಿ ನಿಂತಿರುವ ನಿನ್ನ ಈ ಕೇರಳದ ಸಿಂಹ ಭೇಟಿಯಾಡಿ ನಿನ್ನ ಕಣ್ಣೆದುರಿ ನಿನ್ನ ಹೆಂಡತಿ ಲಕ್ಷ್ಮಿಯನ್ನು ಅನುಭವಿಸಿದೆ. ಅಲ್ಲಿಗೆ ನನ್ನ ಸೇಡಿನ ಪ್ರತಿಕಾರಕ್ಕೆ ಮುಕ್ತಿ.